ಕನ್ನಡ ಪದಗಳ ಅರ್ಥ ಕೆ ಅಕ್ಷರದ ಪದಗಳು. ಕೇಂದ್ರ, ಮಧ್ಯಭಾಗ, ಮುಖ್ಯಸ್ಥಳ, ಕೇಂದ್ರೀಕರಿಸು, ಒಂದೇ ಸ್ಥಳದಲ್ಲಿ ನಿಲ್ಲಿಸು. ಕೇಕರ, ಕಡೆಗಣ್ಣು. ಕೇಕರವ, ನವಿಲಿನ ಧ್ವನಿ. ಕೇಕಿ, ನವಿಲು. ಕೇಕೆ, ಸಂತೋಷದ ಕೂಗು. ಕೇಗು, ನವಿಲಿನಂತೆ ಕೂಗು. ಕೇಡಿ, ಕೆಡುಕನ್ನು ಮಾಡುವವನು. ಕೇಡು, ಆಪತ್ತು, ನಾಶ. ಕೇಡುಗಾಲ, ವಿನಾಶದ ಕಾಲ. ಕೇಣ, ಹೊಟ್ಟೆಕಿಚ್ಚು, ಕೋಪ, ಕೊರತೆ. ಕೇಣಿ, ಗುತ್ತಿಗೆ, ಮೈತ್ರಿ, ಸಾಲು. ಕೇತಕಿ, ಕೇದಗ, ತಾಳೆ. ಕೇತನ, ಮನೆ, ಬಾವುಟ. ಕೇತು, ಅನಿಷ್ಟ ಸೂಚಕವಾದ ಬಾಲಚುಕ್ಕೆ, ನವಗ್ರಹಗಳಲ್ಲಿ ಒಂದು, ಬಾವುಟ. ಕೇದಗೆ ಅಥವಾ ಕೇದಿಗೆ, ತಾಳೆಯ ಗಿಡ ಹಾಗೂ ಅದರ ಹೂವು. ಕೇದಾರ, ಗದ್ದೆ, ಉಪವನ. ಕೇಪು, ತುಪಾಕಿಯ ಗುಂಡುಗಳಿಗೆ ಹಾಕಿರುವ ಹಿಂಬದಿಯ ಅಣಸು. ಕೇಯೂರ, ತೋಳುಬಂದಿ. ಕೇರ್ ಅಥವಾ ಕೇರು, ಗೋಡೆ, ಧಾನ್ಯವನ್ನು ಹಸನು ಮಾಡಲು ತೂರು. ಕೇರಳ ಅಥವಾ ಕೇರಳ, ದಕ್ಷಿಣ ಭಾರತದ ಒಂದು ರಾಜ್ಯ. ಕೇರಿ, ಮನೆ ಸಾಲುಗಳ ನಡುವಿನ ಹಾದಿ, ಬೀದಿ, ಸಾಲು. ಕೇರೆ, ಒಂದು ಜಾತಿಯ ಹಾವು. ಕೇವಣ, ಹರಳು ಮೊದಲಾದುವನ್ನು ಕೂಡಿಸುವುದು, ಕುಂದಣ. ಕೇವಣಿಸು, ಕುಂದಣಿಸು, ಕೆಚ್ಚು, ಜೋಡಿಸು, ಸೇರಿಸು. ಕೇವಲ ಅಥವಾ ಕೇವಳ, ಪರಮಾತ್ಮ, ಬರಿಯ, ಅಷ್ಟು ಮಾತ್ರದ, ಸಮಗ್ರವಾದ, ಶುದ್ಧವಾದ. ಕೇವಲಿ ಅಥವಾ ಕೇವಳಿ, ಕೇವಲ ಜ್ಞಾನವನ್ನು ಪಡೆದವನು. ಕೇಶ, ತಲೆಗೂದಲು. ಕೇಶವ, ಕೃಷ್ಣ, ವಿಷ್ಣು. ಕೇಶಾಕೇಶಿ, ಪರಸ್ಪರ ಕೂದಲನ್ನು ಹಿಡಿದು ಎಳೆದಾಡುತ್ತಾ ಮಾಡುವ ಯುದ್ಧ. ಕೇಸರ, ಹೂವಿನಲ್ಲಿರುವ ಎಳೆ, ಹೂವಿನ ಹುಡಿ. ಕುದುರೆ, ಸಿಂಹ ಮುಂತಾದವುಗಳ ಕತ್ತಿನ ಮೇಲಿರುವ ಜೂಲು ಕೂದಲು. ಕೇಸರಿ, ಸಿಂಹ, ಒಂದು ಬಣ್ಣ, ಕುಂಕುಮ ಕೇಸರಿ. ಕೇಸು, ಕೆಂಪು ಬಣ್ಣ, ಹೊಟ್ಟು. ಕೇಸುರಿ, ಕೆಂಪು ಉರಿ. ಕೇಳ್ ಅಥವಾ ಕೇಳು, ಕಿವಿಗೊಡು, ಒಪ್ಪು, ಪ್ರಶ್ನೆ ಮಾಡು, ಬೇಡು, ಕೇಳಿಬರು. ಕೇಳಿ, ಸಾಲು, ಶ್ರೇಣಿ, ಪಂಕ್ತಿ, ಆಟ, ಲೀಲೆ. ಕೇಳಿಕೆ, ಆಟ, ಲೀಲೆ, ಕೇಳುವಿಕೆ, ಶ್ರವಣ, ಯಾಚನೆ. ಕೇಳುಗ, ಶ್ರೋತೃ.